ನಮ್ಮ ಮಾವಿನ ತೋಟ ಇದು ನಮ್ಮ ಮಾವಿನ ತೋಟ ಬಾದಾಮಿ ನಮ್ಮ ಅಪ್ಪ ವರ್ಷ ವರ್ಷನೂ ಕಳಿಸ್ತಾ ಇರ್ತಾರೆ ತುಂಬಾ ಚೆನ್ನಾಗಿರುತ್ತೆ ಹಣ್ಣು ಇದರಲ್ಲಿ ಇಲ್ಲಿಂದ ಅಲ್ಲಿವರೆಗೂ ಇದೆ ತುಂಬಾ ದೂರ ಹೋಗಬೇಕು ನೇರ್ಲಿ ಹಣ್ಣು ಕಿತ್ತುಕೊಂಡು ಬಂದು ತಿಂತಾವನೆ ನನ್ನ ತಮ್ಮ ತೋಟದಲ್ಲಿ ಈ ಮರಗಳೆಲ್ಲ ಸಾಲಾಗಿದೆ ತ್ಯಾಗದ ಮರ ಮತ್ತೆ ಸಿಲ್ವರ್ ಮರ ಗಂಧದ ಮರ ಸುತ್ತಲೂ ಇದೆ ಕಾಂಪೌಂಡ್ ರೀತಿ ಇದೆ ಇದೆಲ್ಲ ಮಾವಿನ ತೋಟ ಮಧ್ಯದಲ್ಲಿ ಇದೆ ಇವೆಲ್ಲ ಸೈಡ್ ಅಲ್ಲಿ ಇಲ್ಲೆಲ್ಲ ಕಾಣಿಸ್ತಾ ಇದೆ ಅಲ್ವಾ ಅದೆಲ್ಲ ಉಳ್ಳಿ ಕಾಳು ಇಲ್ಲಿಗೆ ನೀರೆಲ್ಲ ಹೆಂಗ್ ಸಪ್ಲೈ ಆಗುತ್ತೆ ತೋರಿಸ್ತೀನಿ ಇದು ಕೃಷಿ ಹೊಂಡ ಇಲ್ಲಿಂದ ನೀರು ತೋಟಕ್ಕೆಲ್ಲ ಬರುತ್ತೆ ಮಳೆ ಬಂದಾಗಂತೂ ತುಂಬಾ ತುಂಬೋಗಿರುತ್ತೆ ಇದೆಲ್ಲ ಈ ಸುತ್ತಲು ಗಿಡನೇ ಇದೆ ನೋಡಿ ಇದು ಗಂಧದ ಮರ ಗಂಧದ ಗಿಡ ಗಂಧದ ಗಿಡ ಇದು ದೊಡ್ಡದಾದ್ರೆ ಮರ ಆಗುತ್ತೆ ಇದು ತೋಟಕ್ಕೆ ಅಂತ ನೋಡೋದಕ್ಕೆ ನನ್ನ ತಮ್ಮ ತಮ್ಮ ನೆಂಟಿರು ನನ್ನ ಮಕ್ಕಳು ಎಲ್ಲ ಬಂದಿದ್ದಾರೆ ನೋಡಿಕೊಂಡು ಹೋಗ್ತಾ ಇದ್ದೀವಿ ಇದು ನಮ್ಮ ಹೊಲ ರಾಗಿ ಪೈರ ಹಾಕಿದ್ದಾರೆ ನಾವಿಲ್ಲಿ ದೇವರೆಲ್ಲ ಮಾಡ್ತೀವಿ ದೇವಸ್ಥಾನ ತೋರಿಸ್ತೀವಿ ನಮ್ಮ ಹೊಲದಲ್ಲಿ ದೇವಸ್ಥಾನ ಇದೆ ಚಿಕ್ಕದ ಗುಡಿ ಇದೆ ವರ್ಷ ವರ್ಷ ಮಾಡ್ತಾನೆ ಇರ್ತಾರೆ ಇಲ್ಲಿ ಅಪ್ಪ ಮೊನ್ನೆ ತಾನೇ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಇದು ನಮ್ಮ ಹೊಲದಲ್ಲಿರೋ ದೇವಸ್ಥಾನ ಇದು ಮರ ಏನು ಗೊತ್ತಾ ಮೇಲೆ ಇರೋದು ನಾವು ಎಲೆ ಎಲ್ಲ ತಿಂತೀವಲ್ವಾ ಆ ಥರ ಎಲೆ ಇದು ಇದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತೆ ಈ ಥರ ಬರುತ್ತೆ ಇದು ತುಂಬ ಎಳೆದು ಎಲ್ಲಿ ನೋಡಿದ್ರು ಹಸಿರಾಗಿದೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲೆಲ್ಲ ಇದು ಚೇಪೆಕಾಯಿ ಮರ
ನನ್ನ ತಮ್ಮ ಹೋಗಿದ್ದಾನೆ ಕಿತ್ಕೊಂಡು ಬರೋದಕ್ಕೆ ಇನ್ನು ಒಳಗಡೆ ಚೇಪಿಕಾಯಿ ಎಲ್ಲ ಕಿತ್ಕೊಂಡು ಬಂದು ಡಿಕ್ಕಿಯಲ್ಲಿ ಹಾಕಿದ್ದಾರೆ ನನ್ನ ತಮ್ಮ ಅವನ ಮಕ್ಕಳು ಎಲ್ಲ ಓಕೆ ಇದು ನಮ್ಮೂರಿನ ಕೆರೆ ಇದು ಇವಾಗ ನೀರು ಬಂದು ಮಳೆ ಬಂದು ತುಂಬಾ ತುಂಬ ಹೋಗ್ಬಿಟ್ಟಿದೆ ನಾನು ಮೊದಲೆಲ್ಲ ಇಲ್ಲಿ ಆಡಕ್ಕೆ ಬರ್ತಾ ಇದ್ದೆ ನಾನು ಜೇಡಿ ಮಣ್ಣು ತಗೊಂಡು ಆಡ್ತಾ ಇದ್ದೆ ಇದರಲ್ಲೆಲ್ಲ ಮೀನೆಲ್ಲ ಇರುತ್ತೆ ಇದರಲ್ಲಿ ತುಂಬಾ ಆಳನೂ ಇದೆ ಇದು ತುಂಬಾ ನೀರುನು ತುಂಬಿಕೊಂಡಿದೆ ಇವಾಗ ಗಣೇಶನ ಹಬ್ಬ ಇದ್ದಿದ್ರೆ ಗಣೇಶನ ಮಾಡಿ ಬಿಡಬಹುದಾಗಿತ್ತು ಕೆರೆ ಎಲ್ಲ ತುಂಬೋಗಿದೆ ಮೊದಲಂತೂ ನೀರು ಇರಲಿಲ್ಲ ಇವಾಗ ನೀರು ಇದೆ ಗಣೇಶನ ಬಿಡಕಾಗಲ್ಲ ಆ ತರ ಪರಿಸ್ಥಿತಿ